Hi friends, New Luck Refurbishment Company ಇಂದ ಮತ್ತೊಂದು ಸೋಲಾರ್ ಟ್ರಕ್ ವಿತ್ ಪೇಂಟಿಂಗ್ ಅಂಡ್ ಸ್ಟಿಕ್ಕರಿಂಗ್ ಕಾನ್ಸೆಪ್ಟ್ ನಲ್ಲಿ ತಗೊಬಂದಿದ್ದೀವಿ. ಇನ್ಕ್ಲೂಡಿಂಗ್ ಸೋಲಾರ್ ಫಿಟೆಡ್ ಇದೆ. ಇಟ್ ವಿಲ್ ರನ್ ಯುವರ್ ಮಿಕ್ಸಿ, ಯುವರ್ ಫ್ರಿಡ್ಜ್, even your grinder, everything will be run in the solar itself. Even the lighting board, everything has been done. It has been running with the solar. It's fitted with the CC cameras also, movable track and a showcase, and glow allೂ showcase ನಲ್ಲೂ ಸಹ ನಾವು ಲೈಟ್ಸ್ ಕೊಟ್ಟಿದ್ದೀವಿ. ಸೊ ಬ್ಯಾಕ್ ಡೋರ್ ಇರ್ಬೋದು, ನಿಮಗೆ ಈ ಕಡೆ ಒಂದು ಸ್ಕೂಲ್ ಕಾನ್ಸೆಪ್ಟ್ ನಲ್ಲಿ ಒಂದು ಕ್ಲಾಕ್ಸ್ ಡಿಸೈನಿಂಗ್ ಕೊಟ್ಟಿದ್ದೀನಿ. ಆಸ್ ಪರ್ ದ ಕಸ್ಟಮೈಸ್ ವೇ ಪ್ಲಾನಿಂಗ್ ನಲ್ಲಿ ಒಂದು ಮೆನ್ಯೂ ಬೋರ್ಡ್ ಕೊಟ್ಟಿದ್ದೀನಿ. ದಟ್ ಈಸ್ ದ ಸ್ಪೆಷಲ್ ಫುಡ್ ಆಫ್ ದ ಡೇ ಕ್ಯಾನ್ ಬಿ ಡಿಸ್ಪ್ಲೇಡ್ ದೇರ್. ಅಂಡ್ ಬ್ಯಾಕ್ ಸೈಡ್ ನಿಮಗೆ ಸ್ಟೋರೇಜ್ ಪ್ಲೇಸ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ಸ್ಟೋರೇಜ್ ಪ್ಲೇಸ್ ಇದೆ. ಸೊ ಬ್ಯಾಕ್ ಸೈಡ್ ಇಂದ ಇನ್ಸೈಡ್ ಬರುತ್ತೆ. ಇದಕ್ಕೆ ಕಂಪ್ಲೀಟ್ ನೀವು ಒಂದು ಕಿಚನ್ ಸೆಟಪ್ ಬಂದ್ಬಿಟ್ಟು ಇದು ಒಂದೇ ಗ್ಯಾಸ್ ಪೈಪಿಂಗ್ ಕೊಟ್ಟಿದ್ದೀವಿ. ಸೊ ಅದಕ್ಕೆ ಒಂದು ವಾಶ್ ಬೇಸಿನ್ ವಿತ್ ಸ್ಟೀಲ್ ಕಾನ್ಸೆಪ್ಟ್ ನಲ್ಲೇ ಮಾಡಿದ್ದು. ಪ್ರತಿಯೊಂದು ಚಿಲ್ಕ ಇರ್ಬೋದು, ಹ್ಯಾಂಡಲ್ಸ್ ಇರ್ಬೋದು, ಈವನ್ ರಾಡ್ಸ್ ಇರ್ಬೋದು, ಎವ್ರಿಥಿಂಗ್ ಇಸ್ ಫಿನಿಶ್ಡ್ ವಿತ್ SS ವ್ಯಾಲಿ. ಅದರಲ್ಲಿ 6 spots ಹಾಟ್ ಬಾಕ್ಸ್ ಕೊಟ್ಟಿದ್ದೀನಿ. ದಟ್ ವಿಲ್ ಬಿ ಆಪರೇಟೆಡ್ ವಿತ್ ದ ಗ್ಯಾಸ್ ಇಟ್ ಸೆಲ್ಫ್. ಅಂಡ್ ಬೇಸ್ ಇಸ್ ಗಿವನ್ ವಿತ್ GI ಶೀಟ್. ಅಂಡ್ ಈವನ್ ವಿ ಹ್ಯಾವ್ ಗಿವನ್ ಎ ಎಕ್ಸಾಸ್ಟ್ ಫ್ಯಾನ್ ಹಿಯರ್. ಅಂಡ್ ಫಾರ್ ಹುಕಿಂಗ್ ಅಪ್ ದೇರ್ ಏಪ್ರಾನ್ಸ್ ಇರ್ಬೋದು, ಬೇರೆ ಏನಾದರೂ ಅವ್ರ ಮೆಟೀರಿಯಲ್ ಇಡಬೇಕು ಅಂದರೆ ದೇ ಹ್ಯಾವ್ ಹುಕ್ಸ್ ಇಸ್ ಬಿನ್ ಗಿವನ್. ಅಂಡ್ ಹೈ ಪ್ರೊಫೈಲ್ ಲೈಟ್ಸ್ ಫಾರ್ ದಟ್ ಸ್ವಿಚ್ ಬೋರ್ಡ್ ಹ್ಯಾಸ್ ಬಿನ್ ಗಿವನ್.